ನನಗೆ ನಿನ್ನ ಸುಳ್ಳು ಕೇಳಿ ಕೇಳಿ ಸಾಕಾಗಿದೆ. ಯಾವಾಗ ನೋಡಿದರೂ ಬರೀ ಸುಳ್ಳೇ ಹೇಳ್ತೀಯ ನೀನು. ನಿನ್ನ ಸುಳ್ಳು ಕೇಳಿ ಕೇಳಿ ನನಗೆ ಸಾಕಾಗೋಗಿದೆ. ಇಂಥ ವಾಕ್ಯಗಳನ್ನ ನಾವು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ತೀವಿ? ಇಂಥ ವಾಕ್ಯಗಳನ್ನ ಹೇಳುವುದಕ್ಕೆ ನಾವು ಇಂಗ್ಲಿಷಲ್ಲಿ ಈ ಒಂದು ಸ್ಟ್ರಕ್ಚರ್ನ ಬಳಸ್ತೀವಿ. ಐ ಹ್ಯಾವ್ ಹ್ಯಾಡ್ ಇನಫ್ ಪ್ಲಸ್ ಸೆಂಟೆನ್ಸ್ನ ಬಳಸಿ ಈ ರೀತಿಯಾಗಿರ್ತಕ್ಕಂಥ ವಾಕ್ಯಗಳನ್ನ ಕ್ರಿಯೇಟ್ ಮಾಡ್ತೀವಿ. ಲೆಟ್ಸ್ ಸಿ ಸಮ್ ಎಕ್ಸಾಂಪಲ್ಸ್ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ನನಗೆ ನಿನ್ನ ಸುಳ್ಳು ಕೇಳಿ ಕೇಳಿ ಸಾಕಾಗಿದೆ. ಐ ಹ್ಯಾವ್ ಹ್ಯಾಡ್ ಇನಫ್ ಆಫ್ ಯುವರ್ ಲೈಸ್. ಐ ಹ್ಯಾವ್ ಹ್ಯಾಡ್ ಇನಫ್ ಆಫ್ ಯುವರ್ ಲೈಸ್. ನೆಕ್ಸ್ಟ್ ನೋಡಿ, ನನಗೆ ನಿಮ್ಮ ಜಗಳ ನೋಡಿ ನೋಡಿ ಸಾಕಾಗಿದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? ಐ ಹ್ಯಾವ್ ಹ್ಯಾಡ್ ಇನಫ್ ಆಫ್ ಯುವರ್ ಫೈಟ್ಸ್. ಐ ಹ್ಯಾವ್ ಹ್ಯಾಡ್ ಇನಫ್ ಆಫ್ ಯುವರ್ ಫೈಟ್ಸ್. ನೆಕ್ಸ್ಟ್ ನೋಡಿ, ನನಗೆ ನಿಮ್ಮ ನೆಪ ಕೇಳಿ ಕೇಳಿ ಸಾಕಾಗಿದೆ. ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿಯಾಗಿ ಕನ್ನಡದಿಂದ ಇಂಗ್ಲಿಷ್ ಕಲಿಯುವುದಕ್ಕೆ ನಾವು 10 PDF ಬುಕ್ಸ್ಗಳನ್ನು ರೆಡಿ ಮಾಡಿದ್ದೇವೆ. ಇವುಗಳನ್ನು ಕನ್ನಡ ಮತ್ತು ಇಂಗ್ಲಿಷಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಇವುಗಳನ್ನು ನೀವು ಯಾವುದೇ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ಈ ಒಂದು ನಂಬರ್ಗೆ ವಾಟ್ಸಾಪ್ನಲ್ಲಿ ಮೆಸೇಜ್ ಅಥವಾ ಕಾಲ್ ಮಾಡಿ. ಥ್ಯಾಂಕ್ ಯು.